निधि कईवश हेगे पूजे आगे कावल देवते तेरवगोळिसबेकु ನಂತರ ದೇವತೆಗಳನ್ನು ತೆರವುಗೊಳಿಸಿ ಅಲ್ಲಿ ಯಕ್ಷಿಣಿಯನ್ನು ಸ್ಥಾಪಿಸಬೇಕು ಮಾಡೋಣ ನಂತರ ನಿಧಿ ಆಗಿರುವ ಕಾರ್ಯವನ್ನು ಯಕ್ಷಿಣಿಯರ ಮೂಲಕ ಆರಂಭಿಸಬೇಕು ಅಷ್ಟಾದ್ರೆ ಇನ್ನ ಯಾವ ವಡಿನೂ ಇಲ್ಲ ತಾನೆ ಜೈ ಭದ್ರಕಾಳಿ यक्षिणियन प्रसन्न गोळिसक्के बलि कोडबेकु निधि निम्म कैवशवागोदिल्ल याके ನಿಮ್ಮ ಉದ್ದೇಶ ಕೆಟ್ಟದಾಗಿದ್ರೆ ಆ ನಿಧಿ ಬಳಕೆ ಕೆಟ್ಟ ಉದ್ದೇಶಕ್ಕಾಗಿದ್ರೆ ಅದು ನಿಮ್ಮ ಕೈವಶ ಆಗೋದಿಲ್ಲ ಬದಲಾಗಿ ನಿಮ್ಮ ನಿಮ್ಮ ಸಂಸ್ಥಾನದ ಅಳಿವಿಗೆ ಕಾರಣವಾಗುತ್ತೆ ಇಲ್ಲ ಸ್ವಾಮಿ ಕೂತಿಟ್ಟ 10 ಕೊಬ್ಬರಕ್ಕೆ ಹೊನ್ನಿಂದ ಅದ್ದೂರಿಯಾಗಿ ದುರ್ಗಮ್ಮನ ದೇವಸ್ಥಾನ ಕಟ್ಟಿಸಬೇಕು ಅನ್ನೋದು ಪಾಳೆಗಾರ ಉದ್ದೇಶ ಆಗಿತ್ತು ಅದೇ ಉದ್ದೇಶಕ್ಕೆ ತಾನೇ ನಾವು ಅದನ್ನ ಬಳಸ್ತಿರೋದು ಆ ನಿಧಿ ನಮ್ಮ ಕೈವಶ ಆಗುತ್ತೆ ತಾನೇ ನಿಧಿ ಖಂಡಿತವಾಗಲೂ ನಿಮ್ಮ ಕೈವಶವಾಗುತ್ತೆ ಅದು ನಮ್ಮ ಕೈಗೆ ಸೇರೋವರೆಗೂ ತಾವು ನಮ್ಮೊಂದಿಗೆ ಇರಬೇಕು ಈ ತರ ಮಜಿ ಇವರ ನೇತೃತ್ವದಲ್ಲಿ ತಾನೆ ನಿಧಿ ಆಗಿಯೋದು ಖಂಡಿತ ನಿಮ್ಮಿಂದ ಯಾವುದೇ ಲೋಪವಾಗಲಿ ತಪ್ಪಾಗಲಿ ಜರುಗದೇ ಇದ್ದರೆ ಆ ತಾಯಿಯೇ ನಿಮ್ಮ ಬೆಂಬಲಕ್ಕೆ ಇರ್ತಾಳೆ ತಪ್ಪಾಗಿದೆ ಏನೋ ತಪ್ಪಾಗಿದೆ ತಾಯಿ ಎರಗಳಿಂದ ಪ್ರಸಾದ ಕೊಟ್ಟಿದ್ದಾಳೆ ಅಂದಮೇಲೆ ಅಸಂಬತಿ ಸೂಚಿಸುತ್ತಾ ಇರೋ ಸಂಕೇತ ಅಸಂಬತಿನ ಖಂಡಿತ ಅಸಂಬತಿ ಇಲ್ಲ ತಾವು ಹೇಳ್ತಾ ಇರೋದಕ್ಕೆ ನಾವು ಬದ್ಧ ಅಲ್ಲಿ ಬೃಹತ್ ದುರ್ಗಮ್ಮನ ದೇವಸ್ಥಾನನ ಕಟ್ಟಿಸ್ತೀವಿ ಆ 3 ಎಕರೆ ದೊಡ್ಡ ದೇವಸ್ಥಾನದಲ್ಲಿ ತಾಯಿ ನೆಲೆಸ್ತಾಳೆ ಮೂರು ಎಕರೆನ ಸಂಸ್ಥಾನಕ್ಕೆ ಬಿಟ್ಕೊಡ್ತಿರೋದ್ರ ಬಗ್ಗೆ ತಾಯಿಗೆ ಅಸಮ್ಮತಿ ಇರಬೇಕು ಅದಕ್ಕಿಂತ ಹೆಚ್ಚಾಗಿ 3 ಎಕರೆ ಬದಲಿಗೆ 20 ಎಕರೆ ಜಮೀನು ತಗೊತಿದೀವಿ ಅದು ಅತಿ ಆಸೆ ಅಂತ ತಾಯಿಗೆ ಅನ್ಸಿದೆ ತಾಯಿ ಖಂಡಿತ ಇಷ್ಟ ಇಲ್ಲ ತಾಯಿಗೆ ಇಷ್ಟವಾಗದೇ ಇರೋದು ನಡೆಯೋದೇ ಇಲ್ಲ ಹೌದು ಹೌದು ಜಗತ್ ನಡೆಸ್ತಿರೋಳೆ ಅವಳು ಅವಳಿಗೆ ಇಷ್ಟವಾಗದೇ ಇರೋದು ಯಾವುದು ನಡೆಯಲ್ಲ ಹಾಗೆ ನಡೆಸೋ ಪ್ರಯತ್ನ ಹುಲು ಮಾನವ ಮಾಡಿದ್ರೆ ಖಂಡಿತ ಅವನಿಗೆ ಒಳ್ಳೆದಾಗೋದಿಲ್ಲ ಹೌದು ನಮಗೆ ಒಳ್ಳೆದಾಗಲ್ಲ ತಾಯಿ ಎಡಗಡೆ ಪ್ರಸಾದ ಕೊಟ್ಟು ಬೇಡ ಅಂತ ಹೇಳಿದ ಮೇಲೂ ನಾವು ಮುಂದುವರೆದ್ರೆ ಖಂಡಿತ ನಮಗೆ ಒಳ್ಳೆದಾಗಲ್ಲ 20 ಎಕರೆ ಜಮೀನು ತಗೋತಾ ಇರೋದು ತಪ್ಪು ನಮ್ಮನ್ನ ಕ್ಷಮಿಸ್ಬಿಡು ತಾಯಿ ಕ್ಷಮಿಸ್ಬಿಡು ನಿಧಿ ನಮ್ಮ ಕೈಗೆ ಸೇರೋವರೆಗೂ ತಾವು ನಮ್ಮ ಸಂಸ್ಥಾನದಲ್ಲೇ ಉಳ್ಕೋಬೇಕು ಅಂತ ಪ್ರಾರ್ಥಿಸ್ಕೊಳ್ತೀವಿ ಅಮ್ಮಾಜಿಯವರು ಪ್ರಾರ್ಥಿಸ್ಕೋಬೇಕಾಗಿಲ್ಲ ಆದೇಶ ನೀಡಬೇಕು ಇಂತ ಪುಣ್ಯ ಕಾರ್ಯಕ್ಕೆ ಕೈ ಹಾಕೋದು ನನ್ನ ಕರ್ತವ್ಯ ಅಂತಕೊಳ್ತೀನಿ ಸಂತೋಷ ಬಹಳ ಸಂತೋಷ ಆ ಜಮೀನ್ನ ನಾನು ಒಂದ ಸಲ ನೋಡಬೇಕಲ್ಲ ಖಂಡಿತ ಅದರ ವ್ಯವಸ್ಥೆ ಆಗುತ್ತೆ ಗೌಡ್ರೆ ನರಿ ಎಡಭಾಗದಲ್ಲಿ ಹೂ ಬಿತ್ತು ಅಂದ್ರೆ ಆ ತಾಯಿ ಅಸಮ್ಮತಿ ಅಪಶಕುನ ಕಣೆ ನಾವ್ ಮಾಡ್ತಾರೋ ತಪ್ಪು ಅನ್ನೋದ್ರ ಸೂಚನೆ ಆಂಟಿ ಇನ್ನು ಯಾವ ಕಾಲದಲ್ಲಿದ್ದೀರಾ ಈಗಲೂ ಇದನ್ನೆಲ್ಲ ನಂಬ್ತೀರಾ ನೆಂಟ್ರು ಬರೋದಕ್ಕೂ ಕಾಗೆ ಕೂಗೋದಕ್ಕೂ ಸರಿ ಹೋಯ್ತು ಅಂತಾರಲ್ಲ ಹಾಗಾಯ್ತು ಇಲ್ಲ ಕಾಂಚನ ನಾವ್ ಮನಸ್ಸಿನಲ್ಲಿ ಏನೇನೋ ಪ್ರಶ್ನೆ ಇಟ್ಕೊಂಡು ಉತ್ತರಕ್ಕೋಸ್ಕರ ಆ ತಾಯಿ ಮುಂದೆ ನಿಂತಾಗ ಇಂಥ ಶಕುನ ಬಂತು ಅಂದ್ರೆ ಏನರ್ಥ ಆಂಟಿ ಪ್ಲೀಸ್
ಯಾವುದಕ್ಕೂ ಏನನ್ನೋ ಅರ್ಥ ಕಲ್ಪಿಸಬೇಡಿ. ದೇವರ ಮೂರ್ತಿಗೆ ಎಷ್ಟೊಂದು ಹೂವನ್ನ ಏರ್ಸಿರ್ತಾರಪ್ಪ, ಪೂಜೆ ಮಾಡಬೇಕಾದ್ರೆ ಆರತಿ ಮಾಡಬೇಕಾದ್ರೆ ಸಡಲ ಆಗಿ ಬಿದ್ದಿರುತ್ತೆ ಅಷ್ಟೇ. ಹಾಗಾದ್ರೆ ಬಲಭಾಗದಲ್ಲೇ ಬೀಳ್ಬೋದಾಗಿತ್ತಲ್ಲ. ದೇವರ ಎಡಗಡೆನ ಅಸಮ್ಮತಿ ಅಂತ ಯಾಕೆ ಅನ್ಕೋಬೇಕು? ಕೇಳ್ಕೊತಿರೋದು ನಾವು, ಅದು ನಮ್ಮ ಬಲಕ್ಕೆ ಒಪ್ಪಿ ಅಂತಾನೆ ಅನ್ಕೋಬಹುದಲ್ವಾ? ಉತ್ತರ ಕೊಡೋದು ಆ ದೇವರು. ಆ ದೇವಿ ಬಲಭಾಗನೋ ಎಡಭಾಗನೋ ಅನ್ನೋದು ಮುಖ್ಯ ತಾನೇ? ಆಂಟಿ, ಇದೆಲ್ಲ ನಮ್ಮ ನಮ್ಮ ಅನುಕೂಲಕ್ಕೆ ಹೇಗಾಗಬೇಕೋ ಹಾಗೆ ಅನ್ಕೋಬಹುದು. ಇದು ವಾದಕ್ಕೆ ಹೇಳೋ ಮಾತಲ್ಲ ಸಾವಿತ್ರಿ. ವಾದ ಮಾಡೋದಕ್ಕೆ ನಾನು ಕೇಳ್ತಾ ಇಲ್ಲ ಕಣೆ. ನಿನ್ಗೆ ಏನು ಅನ್ಸತ್ತೆ ಹೇಳಿ. ಇಲ್ಲ, ನಾವು ಮಾಡ್ತಿರೋ ತಪ್ಪು. ತಾಯಿಗೆ ಅದಿಷ್ಟ ಇಲ್ಲ. ಹಾಗಾದ್ರೆ ಏನ್ ಮಾಡ್ತೀರಾ ಅಕ್ಕ? 3 ಎಕರೆ ಜಮೀನು ಕೊಡಲ್ಲ ಅಂತೀರಾ? ಭಾವ ಸುಮ್ಮನೆ ಇರ್ತಾರ? ಮತ್ತೆ ರಂಪರಾಮಾಯಣ ಶುರು ಮಾಡ್ತಾರೆ. ಅಲ್ಲ ಅಕ್ಕ, ಮನೆಯಲ್ಲಿ ನೆಮ್ಮದಿನ ಹಾಳು ಮಾಡಿಕೊಂಡು ಸಂಬಂಧಗಳನ್ನ ಕೆಡಿಸ್ಕೊಂಡು ತಾಯಿ ಆಜ್ಞೆ ಪಾಲಿಸ್ತಿದ್ದೀವಿ ಅಂತ ಅಶಾಂತಿಯಾಗಿ ತಂದ್ಕೋಬೇಕು? ಇದಕ್ಕೆ ತಾಯಿ ಒಪ್ತಾಳ? ಇಲ್ಲ, ಹಾಗೆ ಹೇಳಲ್ಲ. ಮತ್ತೇನು ಹೇಳ್ತೀರಾ? ಈ ಕೊಡ್ತಿರೋ 20 ಎಕರೆನು ಬೇಡ ಅಂತ ಹೇಳ್ತೀನಿ. ದೇವಸ್ಥಾನಕ್ಕೆ ಅಂತ ಜಮೀನು ಕೊಟ್ಟು ವ್ಯವಹಾರ ತರ ಲಾಭ ನೋಡ್ತಿರೋದು ತಪ್ಪು ಅಂತ ತಾಯಿಗೆ ಅಸಮ್ಮತಿ. ಅಂದ್ರೆ 3 ಎಕರೆ ಕೊಡೋದು, 20 ಎಕರೆನ ಬೇಡ ಅನ್ನೋದು. ಆಗ ಸತ್ಯನ್ಗೆ ಇನ್ನೂ ಖುಷಿ ಆಗುತ್ತೆ. ಸರಿ, ಆದ್ರೆ ಮಾವ ಅವ್ರ ಅಪ್ಸೆಟ್ ಆಗಲ್ವಾ? ಯಾಕೆಂದ್ರೆ ಅವರೇ ಕೂತು ಮಾತಾಡಿರೋದಲ್ವಾ? ಹೇಗೆ ಮಾಡಿದ್ರು ಯಾರಿಗಾದ್ರೂ ಒಬ್ರಿಗೆ ಬೇಜಾರು ಆಗೇ ಆಗತ್ತೆ. ಎಲ್ಲರನ್ನ ಮೆಚ್ಚಕ್ ಆಗಲ್ವಲ್ಲ. ಯಾಕೆಲ್ಲರೂ ಹೀಗೆ ನಿಂತಿದ್ದೀರಾ? ಅಕ್ಕ ದೇವಸ್ಥಾನಕ್ಕೆ ಹೋಗಿದ್ರು. ಅದೇನ ದಿನ ಹೋಗ್ತಾಳ? ದೇವ್ರ ಹತ್ರ ಪ್ರಶ್ನೆಗೆ ಉತ್ತರ ಕೇಳಕ್ ಹೋಗಿದ್ರು. ಯಾವ ಪ್ರಶ್ನೆ? ಸತ್ಯ, ನೀವು ಸಂಸ್ಥಾನಕ್ಕೆ ಹೋಗ್ಲಿಲ್ವಾ? ಹೋಗಿದ್ದೆ. ಅಮ್ಮಾಜಿ ಯಾವ್ದೋ ಸಮಾಲೋಚನೆಯಲ್ಲಿ ಇದಾರಂತೆ. ನಾನು ಒಳಗ್ ಬಿಡ್ಲಿಲ್ಲ. ಹೌದಾ? ಯಾರ ಜೊತೆ? ಆದಿಶೇಷ ಅಂತ ಒಬ್ಬ ಬಂದಿದಾರಂತೆ. ಏನೇನೋ ತಂತ್ರ ವಿದ್ಯೆಗಳೆಲ್ಲ ಗೊತ್ತಿರೋರು, ಅವರಷ್ಟು ವಿದ್ಯೆ ಗೊತ್ತಿರೋರು ಈ ಪ್ರದೇಶದಾಗ ಯಾರು ಇಲ್ವಂತೆ. ಅನ್ಕೊಂಡಿದ್ದು ಸರಿ ಅನ್ನಿಸ್ತದೆ. ತಾಯಿ ನನಗೆ ಸೂಚನೆ ಕೊಟ್ಟಿದ್ದಕ್ಕೂ ಅಂತ ಒಬ್ಬ ವ್ಯಕ್ತಿ ನಮ್ಮ ಊರಿಗೆ ಬಂದಿರೋದಕ್ಕೂ ಏನೋ ಸಂಬಂಧ ಇದೆ. ಏನೇ ಅನ್ಕೋಬೇಡ ಸಾವಿತ್ರಿ, ಬ್ಯಾಡ್ದಿದ್ದನ್ನೆಲ್ಲ ಯೋಚನೆ ಮಾಡಿ ರಾಡಿ ಮಾಡಬೇಡ. ಎಲ್ಲ ಒಂದು ಅದಕ್ಕೆ ಬಂದೈತೆ. ಹೇಳಿ ಸತ್ಯ, ಏನೋ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ನಾವ್ ಇರೋ ಕಡೆನೆ ಹುಡ್ಕೊಂಡು ಬಂದಿದ್ದೀರ, ಏನಂಥ ವಿಷಯ? ಹ್ಞೂ ಅಮ್ಮಾಜಿ, ಅದು ನಾನು ಹೇಳೋದಕ್ಕಿಂತ ಸಾವಿತ್ರಿನ ಹೇಳಿ ಅಂತ. ಸಾವಿತ್ರಿ, ಸಾವಿತ್ರಿನೂ ಇದಾರೆ ಅನ್ನೋದಾಗಿದ್ರೆ ಸಂಸ್ಥಾನದಲ್ಲೇ ಕಾಯ್ಬಹುದಾಗಿತ್ತಲ್ಲ ಸತ್ಯ. ನಾವೇ ಅಲ್ಲಿಗೆ ಬರ್ತಾ ಇದ್ವಿ. ಇಷ್ಟು ಬಿಸಿಲಲ್ಲಿ ಸಾವಿತ್ರಿನ ಯಾಕೆ ಕರ್ಕೊಂಡು ಬಂದ್ರಿ ಇಲ್ಲಿಗೆ? ಇರಲಿ, ವಿಷಯ ತಿಳಿಸೋದು ತುಂಬ ತುರ್ತಾಗಿತ್ತು. ಹೇಳಿ ಸಾವಿತ್ರಿ. ಮಾತಾಗೋಗಿದೆ, ಆದರೂ ಇನ್ನೂ ಕಾಲ ಮೀರಿಲ್ಲ ಅಂತ ಬಂದಿದ್ದೀನಿ. ಯಾವ ವಿಚಾರ? ಅದೇ, ನಿಮ್ಮಿಂದ 20 ಎಕರೆ ಜಮೀನು ಒಪ್ಪಿಗೆ ಆಗಿದೆಯಲ್ಲ ಸಾವಿತ್ರಿ. 3 ಎಕರೆ ಬದಲಾಗಿ 20 ಎಕರೆ ಕೊಡ್ತಾ ಇದ್ದೀವಿ. ಅದಕ್ಕಿಂತ ಹೆಚ್ಚಿಗೆ ನಿರೀಕ್ಷಿಸೋದು ದುರಾಸೆಗಿಂತ ಹೆಚ್ಚು ಅಲ್ವಾ? ಇಲ್ಲ, ಖಂಡಿತ ಹಾಗಲ್ಲ. ತಾಯಿ ಉತ್ತರ ಕೇಳಿದೆ, ಅವಳ ಅಣತಿ ಹಾಗೆ. ಮಾತುಕತೆ ಆಡ್ದಾಗ್ಲೇ ಅದ್ರ ಅರಿವಿರ್ಬೇಕಾಗಿತ್ತು ಸಾವಿತ್ರಿ ನಿಮ್ಗೆ. ಈಗೇನು 20 ಎಕರೆಗಿಂತ ಹೆಚ್ಚಿನ ನಿರೀಕ್ಷೆನ ಅಥವಾ ಆ 3 ಎಕರೆ ಕೊಡದ್ರ ಬಗ್ಗೆನೇ ಅನುಮಾನನ? ಇಲ್ಲ ಅಮ್ಮಾಜಿ, ಪಾಪ ಮಾಡ್ಕೋಬೇಡಿ. ನಮ್ಮನೇಲಿ ಹೀಗೆ ಒಂದ್ಕಿತ ನಿರ್ಧಾರ ಮಾಡಿದ್ರೆ ಅದು ಮುಗೀತು ಅಂತ ಸುಮ್ಮನೆ ಕುಕ್ಕಳಕ್ಕಿಲ್ಲ, ಅದನ್ನ ಮತ್ತೆ ಮತ್ತೆ ಕೆದಕ್ತಿರ್ತಾರೆ. ಇದು ಮನೆಗಷ್ಟೇ ಸೀಮಿತವಾಗಿರೋ ವ್ಯವಹಾರ ಅಲ್ಲ ಸತ್ಯ.
ಮತ್ತೆ ಮತ್ತೆ ನಮ್ಮ ಮುಂದೆ ಬಂದು ಹೀಗೆ ನಿಂತ್ರೆ? ಅಮ್ಮಾಜಿ ವಿಷಯ ಕೇಳಿ, 20 ಎಕರೆ ಜಮೀನು ಬೇಡ ಅಂತ ಹೇಳಿದ್ದು ನಿಜ, ಆದ್ರೆ 3 ಎಕರೆ ಜಮೀನು ಕೊಡೋದಿಲ್ಲ ಅಂತ ಹೇಳ್ತಿಲ್ಲ. ಒಂದ ಸರ್ತಿ ಮಾತು ಕೊಟ್ಟ ಮೇಲೆ ಮುಗಿತು. ಮತ್ತೆ ಏನಿದೆಲ್ಲ ಸಾವಿತ್ರಿ? ಅಮ್ಮಾಜಿ, ದೇವಸ್ಥಾನ ಕಟ್ಟೋದಕ್ಕೆ ನೀವು ನಮ್ಮ ಜಮೀನನ್ನ ಕೇಳಿದ್ರಿ, ಅದಕ್ಕೆ ಪ್ರತಿಯಾಗಿ 20 ಎಕರೆ ಜಮೀನನ್ನ ತಗೊಳ್ಳೋದ್ರ ಬಗ್ಗೆ ನಮಗೆ ಯಾವ ಖುಷಿನೂ ಇರಲಿಲ್ಲ. ಈಗ ನಮ್ಮ ಜಮೀನನ್ನ ಯಾವುದೇ ಪ್ರತಿಫಲ ಇಲ್ಲದೆ ಬಿಟ್ಕೊಡ್ತಾ ಇದ್ದೀವಿ. ಇದೇ ಸ್ವಾಮಿ ಆ 3 ಎಕರೆ ಜಮೀನು. ಇಲ್ಲೇ ತಾಯಿ ದೇವಸ್ಥಾನ ಕಟ್ಟಬೇಕು ಅಂತ ಅಮ್ಮಾಜಿ ಪ್ರೇರಣೆ ಆಗಿರೋದು. ಯಾಕೆ ಸ್ವಾಮಿ ನಗ್ತಿರಾ? ಏನಿಲ್ಲ, ನೀವಿನ ಹೊರಡೆ. ಅಲ್ಲ, ಜಮೀನು ತೋರಿಸ್ಕೊಂಡು ಕರ್ಕೊಂಡು ಬಾ ಅಂತ ಅಮ್ಮಾಜಿ ನನಗೆ ಆಜ್ಞೆ ಮಾಡಿದ್ದಾರೆ. ಆಗ ನಾನು ಕಟ್ಟು ಹಾಕೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನಾನು ಇಲ್ಲಿ ಎಷ್ಟೊತ್ತು ಬೇಕಾದರೂ ಇರ್ತೀನಿ. ಬದಲಾಗಿ ನನ್ನ ಹಿಂದೆ ಯಾರೋ ನಿಂತು ನನ್ನನ್ನು ಕಾಯೋದು ನನಗೆ ಸರಿ ಬರಲ್ಲ. ನೀವನ್ನ ಹೊರಡಿ. ಆಯ್ತು ಸ್ವಾಮಿ, ಸಂಸ್ಥಾನದಲ್ಲಿ ಕೇಳಿದ್ರೆ ಇದನ್ನೇ ಹೇಳಿ ಸ್ವಾಮಿ. ಆ ಈಗ ನಮ್ಮ ಜಮೀನನ್ನ ಯಾವುದೇ ಪ್ರತಿಫಲ ಇಲ್ಲದೆ ಬಿಟ್ಕೊಡ್ತಾ ಇದ್ದೀವಿ. ಇದನ್ನ ಹೇಳೋದಕ್ಕೆ ಬಂದ್ವಿ. ನಿಮ್ಮ ಜಮೀನು ಪತ್ರನ ರಿಜಿಸ್ಟರ್ ಮಾಡಿಸೋ ಮೊದಲು ನಾವು ಇದನ್ನ ಹೇಳಬೇಕಾಗಿತ್ತು. ಇದೇ ಅಂತಿಮ ನಿರ್ಧಾರನೋ ಅಥವಾ? ಇಲ್ಲ ಮಾಜಿ, ಇದೇ ಕೊನೆ. ಏನಾದರೂ ಬದಲಾವಣೆ ಮಾಡಿದ್ರೆ ನಾನು ತುಂಬಿಕಿರಕ್ಕಿಲ್ಲ. 20 ಎಕರೆ ಕೊಡೋದು ನಮಗೇನು ದೊಡ್ಡ ವಿಷಯ ಅಲ್ಲ ಸತ್ಯ, ಆದರೆ ಅದನ್ನು ತಗೊಳ್ಳೋದು ನಮಗೆ ದೊಡ್ಡ ವಿಷಯ. ಅದರ ಆಸೆ ನಿರೀಕ್ಷೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅದರ ಅಗತ್ಯ ನಮಗಿಲ್ಲ. ತಾಯಿ ಪ್ರೇರಣೆ ಆಗದೆ ಹೋಗಿದ್ರೆ ಆ 3 ಎಕರೆ ತುಂಡು ಜಮೀನಿಗೆ ಇಷ್ಟೆಲ್ಲ ಪರದಾಡಬೇಕಾಗಿರಲಿಲ್ಲ ಸತ್ಯ. ನಿಮ್ಮ ಹೆಂಡತಿಗೆ ಅದರ ಅರಿವು ಕಡಿಮೆ, ಅದಕ್ಕೆ ಅಹಂಕಾರದ ಮಾತುಗಳು ನಮ್ಮ ಎದುರಿಗೆ. ಕ್ಷಮಿಸಿ ಅಮ್ಮಾಜಿ, ಇದು ಅಹಂಕಾರಕ್ಕೆ ಹೇಳಿದ ಮಾತಲ್ಲ, ನನ್ನ ಸ್ವಾಭಿಮಾನನ ಕಾಪಾಡ್ಕೊಳ್ಳೋದಕ್ಕೆ ಹೇಳಿದ್ರು. ಇದಕ್ಕೆ ನಿಮ್ಮ ಮಾವನವ್ರು ಇನ್ನೇನು ಖ್ಯಾತೆ ತಗೆಲ್ಲ ತಾನೆ? ಖಂಡಿತ ಇಲ್ಲ. ಆ 3 ಎಕರೆ ಜಮೀನು ನಿಮಗೆಷ್ಟು ಅನಿವಾರ್ಯ, ಅದಕ್ಕೋಸ್ಕರ ನೀವು ಏನ್ ಬೇಕಿದ್ರು ಮಾಡೋದಕ್ಕೂ ಏನ್ ಬೇಕಿದ್ರು ಕೊಡೋದಕ್ಕೂ ತಯಾರಿದ್ದೀರಾ ಅಂತ ತೋರಿಸೋದಕ್ಕೆ ಹಾಗೆ ಕೇಳಿದ್ದು ಅಷ್ಟೇ. ಬಹಳ ಸಂತೋಷ. ನಿಮ್ಮ ಕುಟುಂಬದ ಔದಾರ್ಯಕ್ಕೆ ನಮ್ಮ ಸಂಸ್ಥಾನ ಯಾವಾಗಲೂ ಋಣಿ. ನೀವು ನಮಗ್ಯಾಕೆ ಋಣಿಯಾಗಿರ್ಬೇಕು ಅಮ್ಮಾಜಿ? ತಾಯಿ ನಮಗೆ ಆ ಜಮೀನನ್ನ ಕೊಟ್ಟಿದ್ದು, ಅವಳಿಂದ ಬಂದಿದ್ದನ್ನ ಅವಳಿಗೆ ಅರ್ಪಿಸ್ತಾ ಇದ್ದೀವಿ ಅಷ್ಟೇ. ನಾವಿನ್ನು ಬರ್ತೀವಿ. ಹೋಗಿ ಬನ್ನಿ ಸಾವಿತ್ರಿ. ಆ ತಾಯಿ ದುರ್ಗಾದೇವಿ ನಿಮ್ಗೆ ಒಳ್ಳೇದು ಮಾಡಲಿ. ಸಾವಿತ್ರಿ, ನೀವು ಹೊರಡಿ, ಸತ್ಯ ಅವ್ರ ಜೊತೆ ಸ್ವಲ್ಪ ಮಾತಾಡೋದಿದೆ. ಸರಿ ಅಮ್ಮಾಜಿ. ಸತ್ಯ, ನಾನು ಸಂಸ್ಥಾನದ ಹತ್ರ ಇರ್ತೀನಿ. ಅಮ್ಮಾಜಿಗೆ ಸಂತೋಷ ಆಯ್ತಾ ಇಲ್ವೋ ಗೊತ್ತಿಲ್ಲ. ಸಂತೋಷನೇ ಸತ್ಯ. ನಮ್ಮ ಉದ್ದೇಶ ನಿಮ್ಮ ಹೆಂಡತಿಗೆ ಅರ್ಥ ಆಯ್ತಲ್ಲ ಅನ್ನೋದೇ ಸಂತೋಷ. ಆದರೂ
ಅಮ್ಮಾಜಿ ಅವಳ ಮಾತು ಮಾತ್ರ ಸ್ವಲ್ಪ ಕಟು ಮನಸು ಸೂಪರ್ ಕೆಟ್ಟದ ಏನು ಇಟ್ಕೊಳ್ಳಕಿಲ್ಲ ಇರ್ಲಿ ಸತ್ಯ ಸಾವಿತ್ರಿ ಇಲ್ಲ ಸತ್ಯ ಸಾವಿತ್ರಿ ಅವರು ಆಗ್ಲೇ ಹೋದ್ರು ಓ ಅಮ್ಮಾಜಿ ಹತ್ರ ಮಾತಾಡಬೇಕು ಅಂತಂದ್ರು ಅದಕ್ಕೆ ಸಿಟ್ ಮಾಡ್ಕೊಂಡು ಹೋದ್ಲೇನಾ ಹಾಗೇನಿಲ್ಲ ಯಾವುದೋ ಶಕ್ತಿ ಬಂದು ಕರ್ಕೊಂಡು ಹೋದಾಗ ಹೊರಟ್ರು ಮನೆಗೆ ಹೋದ್ಲು ತಾನೆ ನನಗೂ ಅದೇ ಗಾಬರಿ ಆಯ್ತು ಮೊದಲೇ ಬಸರಿ ಎನ್ಸು ಮನೆ ಕಡೆ ಹೋಗಲಿಲ್ಲ ಮತ್ತೆ ನಿಮ್ಮ ಜಮೀನಿನ ಕಡೆ ಹೊರಟ್ರು ಇವಳಿಗೆ ಆ ಜಮೀನಿಂದ ಏನು ಹುಚ್ಚ ಸಂಸ್ಥಾನ ಕೊಟ್ಟಾದ ಮೇಲೆ ಇವಳು ಇನ್ನೇನು ಮೊದಲು ಹೋಗಿ ನಿನ್ನ ಹೆಂಡತಿ ನೋಡು ಸತ್ಯ ಗೌರವ ಸಿಗೋದು ಬೇರೆಯವರಿಗೆ ಅದನ್ನ ಕೊಟ್ರೆ ಮಾತ್ರ ಮಾತು ಮರ್ಯಾದೆಯಿಂದ ಬರಲಿ ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳೋ ಹಕ್ಕಿರೋದು ನನಗೆ ಇದು ನನ್ನ ಜಮೀನು ನಿನ್ನಲ್ಲಿ ದುರ್ಗೆ ತೇಜಸ್ಸಿದೆ ನಿಜ ಆದರೆ ನಿನ್ನಲ್ಲಿರೋ ಅಹಂಕಾರ ಸುಳ್ಳು ನಿನ್ನನ್ನ ಹುಲು ಮಾನವಳನ್ನಾಗಿ ಮಾಡಿದೆ ಸುಳ್ಳು ನನಗೆ ಯಾವ ಸುಳ್ಳಿನ ಆಸರೇನೂ ಇಲ್ಲ ಈ ಜಮೀನು ನಂದು ಅಂತ ಹೇಳ್ತಾ ಇದ್ದೀಯಲ್ಲ ಅದು ಸುಳ್ಳಲ್ವಾ ಸುಳ್ಳು ಮೋಸ ಕಂಡ್ರೆ ನನಗೆ ಸಹಿಸೋದಿಲ್ಲ ಇದು ಸಂಸ್ಥಾನದ ಜಮೀನು ಈ ಜಮೀನು ನನ್ನದೆ ಸಂಸ್ಥಾನಕ್ಕೆ ಕೊಡ್ತಾ ಇರೋದು ನಾನು ಆದ್ರೆ ಕೊಡ್ತಾ ಇರೋದು ಸಂಸ್ಥಾನಕ್ಕಲ್ಲ ದೇವಸ್ಥಾನ ಕಟ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನಿಜಾನ ತಾಯಿ ನಿನಗೆ ಒಳ್ಳೇದು ಮಾಡ್ತಾಳೆ ಎಲ್ಲ ತಿಳಿದು ಈ ಜಮೀನನ್ನ ನೀನು ಸಂಸ್ಥಾನಕ್ಕೆ ಬಿಟ್ಕೊಟ್ಟೆ ಅಂದ್ರೆ ನಿಜವಾಗಿಯೂ ನಿಸ್ವಾರ್ಥಿ ನೀನು ಎಲ್ಲ ಗೊತ್ತಿದ್ದು ಅಂದ್ರೆ ಯಾರು ನೀವು ಇಲ್ಲೇನ್ ಮಾಡ್ತಿದ್ದೀರಾ ನಾನು ಯಾರು ಅಂತ ಗೊತ್ತಿಲ್ವಾ ಆದಿಶೇಷ ಇಲ್ಲೇನ್ ಮಾಡ್ತಿದ್ದೀರಾ ಅಂತ ಕೇಳ್ದೆ ಶೋಧನೆ ಮಾಡ್ತಿದ್ದೀನಿ
ನನ್ನ ಬಗ್ಗೆ ಗೊತ್ತಿಲ್ವಾ? ತಿಳ್ಕೊಳ್ಳೋ ಕುತೂಹಲನೂ ನನಗಿಲ್ಲ. ಇಲ್ಲಿ ಯಾವ ಶೋಧನೆ ಮಾಡ್ತಿದ್ದೀರಾ? ಹಾಗೆಲ್ಲ ಹೇಳದೆ ಕೇಳದೆ ಇಲ್ಲಿಗೆ ಬರೋ ಹಾಗಿಲ್ಲ. ನನ್ನನ್ನು ತಡೆಯೋಕಾಗಲ್ಲ. ಹಾಗಂದ್ರೇನು? ನಮಗೆ ಯಾವ ಶೋಧನೆಯೂ ಬೇಕಾಗಿಲ್ಲ. ಹೊರಡಿ ಇಲ್ಲಿಂದ. ನನ್ನನ್ನು ಹೋಗುವನಷ್ಟು ದಾರ್ಷ್ಟ್ಯವೆ? ಹೊರಡಿ ಅಂದೆ. ನನ್ನನ್ನು ಕದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಯಾಕೆ ಸಾಧ್ಯ ಇಲ್ಲ? ಏನು ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ಸರಿಯಾಗಿ ಹೇಳಲ್ಲ. ಶೋಧನೆ ಅಂತೆ ಶೋಧನೆ. ಹೌದು, ಅದೇನು ಅಂತ ಹೇಳೋ ಹಾಗಿಲ್ಲ. ಯಾಕೆ ಹೇಳೋ ಹಾಗಿಲ್ಲ? ಈ ಜಮೀನು ಸದ್ಯಕ್ಕೆ ಇನ್ನು ನಂದೆ. ಕೇಳೋ ಹಕ್ಕು ನನಗಿದೆ. ಹೇಳಲ್ಲ. ಎಂತೆಂತ ಚನಾನೋ ವಾಮಾಚಾರ ಮಾಟ ಮಂತ್ರ ಅಂತ ಬೇರೆವರು ಕೇಳಬಗಿತ್ತರ. ಹೊರಡ್ರಿ ಇಲ್ಲಿಂದ. ಬಂದ ಕೆಲಸ ಮುಗಿಸದೆ ಇಲ್ಲಿಂದ ಹೋಗಲ್ಲ. ಸಾವಿತ್ರಿ, ಇಲ್ಲಕ್ಕೆ ಬಂದಿದ್ಯಾ? ಏನು ಮಾಡ್ತಿದ್ಯಾ ಅಲ್ಲಿ? ಇವರು ಯಾರು? ಯಾರಿಗೆ ಗೊತ್ತು? ನಮ್ಮ ಜಮೀನಿಗೆ ನುಗ್ಗಿ ಏನೋ ಮಾಡ್ತಾ ಇದ್ರು. ಹೋಗಿ ಅಂದ್ರೆ ಹೋಗ್ತಿಲ್ಲ. ಯಾರೋ ಆದಿಶೇಷ ಅಂತೆ. ಆದಿಶೇಷನಾ?